ಸಾಕಾಗಿದೆ. ಅದ್ರದ್ದು ರಿಯಲ್ ಎಂಟ್ರೆನ್ಸ್ ತೋರಿಸ್ತೀನಿ. ಆಸ್ತಿ ಹೋದ್ರೆ ಹಾಳಾಗಿ ಹೋಗ್ಲಿ, ಈ ಡಗಾರ್ ನಮ್ಮ ಮನೇಲಿ ಇದ್ರೆ ನಮ್ಮ ಮಾನ ಮರ್ಯಾದೆ 3 ಕಾಸಿ ಹರಾಜಾಗ್ತಾಳೆ. ನಮ್ ನಿಜವಾದ ಸೊಸೆ ಅಂದ್ರೆ ಸಂಗೀತನೇ. ಏನ್ ಗುಣ, ಏನ್ ನಡತೆ, ನಡೀರಿ ಹೋಗೋಣ. ಡಗಾರ್ ಡಗಾರ್ ಡಮ್ ಡಮ್ ಡಗಾರ್ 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 ಡಮ್ ಡಮ್ ಡಗಾರ್ ಡಗಾರ್. ದೋಸ್ರಳಿ ಡಿ ಬಾಯ್ಸ್. ಇಲ್ಲಿ ಫೇಮಸ್, ಇಲ್ಲಿ ಫುಲ್ಟನ್ ಸ್ಟ್ರೀಟ್ ಅಂತ. ವಾವ್, ನೋಡ್ಬೋದು. ಹಳೆ ಯಾವುದು ರಾಜರ ಮನೆ ಇದ್ದಂಗೆ ಇದೆ ಇಲ್ಲಲ್ಲ, ಫುಲ್ಲು ಯಾವುದೋ ಬಿಲ್ಡಿಂಗ್ ಇದೆ, ಈಕ್ವಿಟಬಲ್ ಬಿಲ್ಡಿಂಗ್ ಅಂತ. ಬಾ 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 ನೋಡಿದ್ರೆ ಇಲ್ಲಿ ಯಾವುದೋ ಚರ್ಚ್ ಥರ ಇದೆ. ಈ ಕಡೆ 1 ಸ್ಟ್ರೀಟ್ ಇದೆ, 1 ವಾಲ್ ಸ್ಟ್ರೀಟ್ ಅಂತ. ನಮ್ಮ ಬೆಂಗಳೂರು UB ಸಿಟಿ ಸುತ್ತಾಗಲೂ ಹಿಂಗೆ ಇರುತ್ತೆ ಫೀಲು ಹೋಗ್ಬೇಕಾದ್ರೆ. ಬಟ್ ಇಲ್ಲಿ ಇನ್ನೂ ಸಕ್ಕತ್ತಾಗಿದ್ರು. ನೋಡ್ಬೋದು, ಇದು ವಾಲ್ ಸ್ಟ್ರೀಟ್ ರೋಡ್, ಇದು ಬ್ರಾಡ್ವೇ. ಬಾ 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 ಇಲ್ಲಿ ನೋಡ್ಬೋದು ನೀವು, ಚಾರ್ಜಿಂಗ್ ಬುಲ್ ಇದೆ. ಸೊ ಇದು ಸಿಕ್ಕಾಪಟ್ಟೆ ಫೇಮಸ್ ಇದು. ಸೊ ಎಲ್ಲರೂ ನೋಡಿ ಬಂದು ಇಲ್ಲೆಲ್ಲ ಟೂರಿಸ್ಟ್ ಎಲ್ಲ ಬಂದು ಫೋಟೋಸ್ ತೆಗೆಸ್ಕೊಳ್ತಾ ಇರ್ತಾರೆ ಯಾವಾಗಲೂ. ಇನ್ನೊಂದು ಚಿಕ್ಕ ಹುಡುಗಿದು ಸ್ಟ್ಯಾಚ್ಯೂ ಇತ್ತು ಇಲ್ಲಿ, ಮೋಸ್ಟ್ಲಿ ಯಾಕೋ ತೆಗೆದುಬಿಟ್ಟಿದ್ದಾರೆ ನೋಡಿ. ಎಲ್ಲರೂ ಚಿಕ್ಕ ಮಕ್ಕಳ ಜೊತೆ ಎಲ್ಲ ಫೋಟೋಸ್ ತೆಗೆಸ್ಕೊಳ್ತಾ ಇದ್ದಾರೆ. ಕೋಣ ಓಕೆ, ಕೋಣ ನೋಡಿದ್ರಲ್ವಾ? ಓಕೆ, ನೆಕ್ಸ್ಟ್ ಇವಾಗ ವೆಸಲ್ಗೆ ಹೋಗೋಣ. ವಾವ್. ಆಮೇಲೆ ಇನ್ನೊಂದೇನಂದರೆ, ನ್ಯೂಯಾರ್ಕಲ್ಲಿ ಟ್ಯಾಕ್ಸೀಸ್ ಎಲ್ಲ ಯೆಲ್ಲೋ ಕಲರ್ ಇರುತ್ತೆ. ಸೊ ನೀವು ಜಸ್ಟ್ ನಿಲ್ಲಿಸ್ಬೇಕಂದ್ರೆ ಜಸ್ಟ್ ಕೈ ತೋರಿಸಿದ್ರೆ ಸಾಕು. ನಮ್ಮ ಬೆಂಗಳೂರಲ್ಲಿ ಆಟೋ ನಿಲ್ಸ್ದಂಗೆ. ಈಗೀಗ ಬೆಂಗಳೂರು ಫುಲ್ ಹೈಟ್ಯಾಕ್ ಆಗಿಬಿಟ್ಟಿದೆ. ಬೆಂಗಳೂರಲ್ಲೂ ಇವಾಗ ಆಟೋ ಎಲ್ಲ ಓಲಾ ಮತ್ತು ಊಬರಲ್ಲಿ ಬುಕ್ ಮಾಡಬೇಕು. ನೆಕ್ಸ್ಟು ವೆಸಲ್ ಅಂತ ಒಂದು ಬಿಲ್ಡಿಂಗ್ ಇದೆ, ಅದು ಸಾಕಾಗಿದೆ. ಆಮೇಲೆ ಇನ್ನೊಂದು ನೋಡ್ಬೋದು ನೀವು, ಇಲ್ಲಿ ಓಪನ್ ಟಾಪ್ ಬಸ್ ಹೋಗ್ತಾ ಇದೆ ನೋಡಿ ಇಲ್ಲಿ. ಸೊ ಎಲ್ಲರಿಗೂ ನೀವು ನ್ಯೂಯಾರ್ಕ್ ಸಿಟಿ ಏನಾದ್ರು ತೋರಿಸ್ಬೇಕು, ಗ್ರೂಪ್ ಟ್ರಿಪ್ಸ್ ಅಂದರೆ, ಸೊ ಓಪನ್ ಟಾಪ್ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಟೂರಿಸ್ಟ್ಗೆಲ್ಲ ನೋಡಿ. ಮತ್ತು ಎಕ್ಸಿಟ್ ನ್ಯೂಯಾರ್ಕ್ ವರ್ಲ್ಡ್ ಟ್ರೇಡ್ ಸೆಂಟ್ರಿಂದಾನೇ ಹೋಗ್ಬೇಕು ಇವಾಗ ವೆಸಲ್ಗೆ ಹೋಗ್ಬೇಕಂದ್ರೆ. ಗುರು, ನಮ್ಮ ಬೆಂಗಳೂರು ಯಾವಾಗ ಗುರು ಹಿಂಗಾಗೋದು? ನನಗೆ ನೋಡ್ತಾ ಇದ್ದರೆ ಬೆಂಗಳೂರು UB ಸಿಟಿನೇ ಜ್ಞಾಪಕ ಬರುತ್ತೆ. ನಮ್ಮ UB ಸಿಟಿ ಕಟ್ಟಿದಾಗ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ಗುರು. ಆ ರೋಡಲ್ಲಿ ಇವಾಗ್ಲೂ ಹೋಗೋಕ್ಕೆ ಚೆನ್ನಾಗಿರುತ್ತೆ. UB ಸಿಟಿ ಹಿಂದೆ ಆ್ಯಕ್ಚುಲಿ ಲ್ಯಾವೆಲ್ಲೇ ರೋಡ್ ಅಂತಿದೆ, ಅದು ಹೋದರೆ ಒಳ್ಳೆ ಗೋವಾ ಫೀಲ್ ಕೊಡುತ್ತೆ. ಲೈಕ್ ಈವ್ನಿಂಗ್ ಟೈಮ್ ಹೋದರೆ ಫುಲ್ಲು ಬಾರ್ ಎಲ್ಲ, ಓಪನ್ ಬಾರ್ ಎಲ್ಲ ಇದೆ. ಎಷ್ಟು ಜನ ಹೋಗಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಲೆವೆಲ್ ರೋಡ್ಗೆ ಹೋಗಿ ಬನ್ನಿ. ಬೆಂಗಳೂರಲ್ಲೂ ಒಂದು ಫಾರಿನ್ ಇದೆ. ಇಲ್ಲಿ ಮೆಟ್ರೋ ಎಲ್ಲ ಅಂಡರ್ಗ್ರೌಂಡ್ ಮೆಟ್ರೋ ಇರೋದ್ರಿಂದ ಮೇಲ್ಗಡೆ ಫುಲ್ ಕ್ಲೀನಾಗಿದೆ. ನಮ್ಮ ಬೆಂಗಳೂರಲ್ಲಿ ಗುರು MG ರೋಡ್ ಏನು ಕದರಾಗಿತ್ತು ಗುರು. ಫಸ್ಟು ಯಾವ ಡಬ್ಬ ನನ್ನ ಮಗ ಅದನ್ನು ಮೆಟ್ರೋ ಹಾಕಿದ್ನೋ, ಅಲ್ಲಿ ಸಿಕ್ಕಿದ್ರೆ ನಾಯಿ ಹೊಡೆದಂಗೆ ಹೊಡೆದ್ಬಿಡ್ಬೇಕಲ್ಲಿ MG ರೋಡಲ್ಲಿ ಮೆಟ್ರೋ ಕಡ್ದವನಿಗೆ. ಅಲ್ಲ ಗುರು, ಸ್ವಲ್ಪನೂ ತಲೆ ಬೇಡವಾ ಗುರು? ಏನು ಸಕ್ಕದಾಗಿತ್ತು. ಆ ಬ್ಯೂಟಿನೇ ಹೊರಟೋಯ್ತು ಮೆಟ್ರೋ ಬಂದಮೇಲೆ. ಹಾಳು ಮಾಡಿ ಹಾಕ್ಬಿಟ್ರು ಗುರು. ಓಕೆ ಡಿ ಬಾಯ್ಸ್, ಇದೇನು ವೆಸಲ್ ಹತ್ರ ಬಂದ್ವಿ. ಇನ್ನೊಂದು ದುನಿಯಾ ಇದೆ, ತೋರಿಸ್ತೀನಿ ನೋಡಿ ಇಲ್ಲಿ. ಅಬ್ಬಾ ಬಾ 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 ನೋಡಿ, ಇನ್ನೊಂದು ದುನಿಯಾ ಹೆಂಗಿದೆ. ಓ, ಯಾವ್ಯಾವ ಬಿಲ್ಡಿಂಗ್ ಗೊತ್ತಿಲ್ಲ, ಬಟ್ ಸಾಕಾಗಿದೆ ಗುರು. ಓಕೆ, ಇನ್ನೇನು ವೆಸಲ್ ಹತ್ರ ಹೋಗೋಣ. ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ವೆಸಲ್ಲು ನೋಡಿ. ವೆಸಲಿಗೆ ಬರಬೇಕಂದ್ರೆ ಡೈರೆಕ್ಟ್ ಬಸ್ ಇದೆ, ಇಲ್ಲೇ ಬಸ್ ಸ್ಟಾಪ್ ಎಲ್ಲ ಇದೆ ನೋಡಿ. ಮೆಗಾ ಬಸ್, US ಅಲ್ಲಿ ಇಂಟರ್ನಲ್ ಟ್ರಾನ್ಸ್ಪೋರ್ಟ್ಗೆ ಇದು ಮೆಗಾ ಬಸ್ ಅಂತ ಒಂದು, ಲೈಕ್ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೋಬೋದು.
ನೋಡಿ ಇದು ಯಾವುದೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ವೆಸಲ್ ಅಂದರೆ ಕನ್ನಡದಲ್ಲಿ ಪಾತ್ರೆ ಬಿಲ್ಡಿಂಗ್. ಒಬ್ಬ ನೋಡಿ ಇದೆ ಪಾತ್ರೆ ಬಿಲ್ಡಿಂಗು. ಇಲ್ಲೊಂದು ನಿಮಿಷ ನಿಲ್ಸೋಣ. ಓಲಿ ವಾಕಮೋಲಿ ಸಕ್ಕದಾಗಿದೆ ನೋಡಿ. ಇಲ್ಲೆಲ್ಲ ಟೂರಿಸ್ಟ್ ಎಲ್ಲ ಇದ್ದಾರೆ ನೋಡಿ, ಏನು ಬ್ಯೂಟಿಫುಲ್ ಆಗಿದೆ. ಒಬ್ಬೊಬ್ಬೊಬ್ಬ ಬಿಲ್ಡಿಂಗ್ಗಳ ಮಧ್ಯೆ ಇದೆ ಫುಲ್ಲು. ವಾವ್. ಮಳೆ ಬಂದರೆ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಅವೆಲ್ಲ ಓಪನ್ ಆಗಿದೆ. ಮಳೆ ಬಂದರೆ ನೀರು ಅಲ್ಲೇ ಬೀಳುತ್ತೆ. ಬಟ್ ಸಖತ್ತಾಗಿದೆ ಗುರು ನೋಡಿ, ಎಲ್ಲ ಫುಲ್ಲು. ಮಾಸ್ಕ್ ಇಲ್ಲ, ಹೆಲ್ಮೆಟ್ ಹಾಕ್ಕೊಂಡೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲೆಲ್ಲ ಸೈಕಲ್ ತುಳಿತಾ ಇದ್ದಾರೆ. ಇದು ಕಾಂಪಿಟೇಷನ್ನು, ಯಾರು ಇದು ಮಾಡ್ತಾರೆ ಅವರಿಗೆ ದುಡ್ಡು ವಿನ್ ಆಗ್ಬೋದು ಮೋಸ್ಟ್ಲಿ, ಅಥವಾ ಅಡ್ವರ್ಟೈಸ್ಮೆಂಟ್ ಇರ್ಬೋದು. ಫಿಟ್ ಆಗಿರಬೇಕು. ಓಕೆ ಡಿ ಬಾಯ್ಸ್, ಇನ್ನೇನು ಹೊರಡೋಣ. ನಮ್ಮ ಬೇಬಿ ವೆಸಲ್ಲು ಪಾತ್ರೆ, ಹಳೆ ಪಾತ್ರೆ, ಹಳೆ ಕಬ್ಬಣ. ಏನು ಹೆಸರು ಗುರು, ವೆಸಲ್ ಅಂತೆ. ಓಕೆ ಡಿ ಬಾಯ್ಸ್, ನೆಕ್ಸ್ಟು ಎಂಪೈರ್ ಸ್ಟೇಟ್ ಬಿಲ್ಡಿಂಗಿಗೆ ಹೊರಡೋಣ. ಇಲ್ಲಿಂದ 1 ಮೈಲ್ ಇದೆ, 9 ಮಿನಿಟ್ಸ್ ಇದೆ ಡ್ರೈವು. ಹೊರಡೋಣ. ರೋಡು ಡಬ್ಬಾ ಥರ ಇದೆ ಗುರು. ಯಾವನೋ MLA ನಮ್ಮ ಕರ್ನಾಟಕದವನೇ ಇರಬೇಕು. ನೋಡು ಗುರು, ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ದು ಇದೇ ಸ್ಟ್ರೀಟು ನೋಡಿ. ನ್ಯೂಯಾರ್ಕರ್ ಅಂತ ಒಂದು ಬಿಲ್ಡಿಂಗ್ ಇದೆ ಮೇಲ್ಗಡೆ, ಸಾಕಾಗಿದೆ ಗುರು. ವಾವ್ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಎಂಪೈರ್ ಸ್ಟೇಟ್ ಬಿಲ್ಡಿಂಗು. ಅದು ಆ್ಯಕ್ಚುಲಿ ಒನ್ ಆಫ್ ದ ಟಾಲೆಸ್ಟ್ ಬಿಲ್ಡಿಂಗ್ ಇತ್ತು ಮುಂಚೆ. ಸೊ ಈಗ ವರ್ಲ್ಡ್ ಟ್ರೇಡ್ ಸೆಂಟರ್ ಟಾಲೆಸ್ಟು. ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಫೇಮಸ್ಸು. ನಾವು ಚಿಕ್ಕವ್ರು ಇರಬೇಕಾದ್ರೆ ಅವಾಗ ವರ್ಲ್ಡ್ ಟ್ರೇಡ್ ಸೆಂಟರ್ ಅಷ್ಟು ಗೊತ್ತಿರಲಿಲ್ಲ. ಬಟ್ ಎಂಪೈರ್ ಸ್ಟೇಟ್ ಬಿಲ್ಡಿಂಗು ತುಂಬ ಮೂವೀಸಲ್ಲೆಲ್ಲ ನೋಡ್ತಾ ಇದ್ವಲ್ವಾ. ನೋಡ್ಗುರು, ಇಲ್ಲೂ ರೋಡಲ್ಲೆಲ್ಲ ಕನ್ನಡಕ ನಮ್ಮ ಮೆಜೆಸ್ಟಿಕಲ್ಲಿ ಮಾರ್ತಾ ಇರ್ತಾರಲ್ವ. ಸಿಕ್ಕಾಪಟ್ಟೆ ಬ್ಯುಸಿ ಸ್ಟ್ರೀಟು. ಬಾಬಾ ಸ್ಟ್ರೀಟ್ ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಕಡೆ ಎಲ್ಲ ಹೂವು. ನಮ್ಮ ಬೆಂಗಳೂರಲ್ಲೂ ಈ ಥರ ಇಡಬೇಕು ಗುರು. ಬೆಂಗಳೂರೇನು, ಮೈಸೂರು ಎಲ್ಲ ಕಡೆ ಇಟ್ಬಿಡ್ಬೇಕು. ಎಲ್ಲ ಬರೀ ಶಾಪಿಂಗ್ ಸ್ಟೋರ್ಸೇ ಇದೆ ಎಲ್ಲ ನೋಡಿ. ಗುರು ನೋಡಿ, ಇದು ಮೇಸೀಸ್ ಅಂತ, ಇದು MACYS. ಸೊ US ಅಲ್ಲಿ ಶಾಪಿಂಗ್ಗೆ ಇದು ಸ್ಟೋರ್ ಇದು. ಇಲ್ಲೇನಾದರೂ ಹುಡುಗಿಗೆ ಬಿಟ್ರಿ ಅಂದ್ಕೊಳ್ಳಿ, ನಿಮ್ಮ ಹೆಂಡ್ತಿಗೋ ಅಥವಾ ನಿಮ್ಮ ಗರ್ಲ್ಫ್ರೆಂಡ್ಗೆ ಅಥವಾ ನಿಮ್ಮ ತಂಗಿಗೆ, ಮುಗೀತು, ಏನು ತಗೊಳಕ್ಕಾಗಲ್ಲ. ಎಲ್ಲ ಕಂಪ್ಲೀಟ್ ಕ್ಲೀನ್ ಕೃಷ್ಣಪ್ಪ ಮಾಡಿಬಿಡ್ತಾರೆ ನಿಮಗೆ. ಹುಡುಗಿಯವ್ರಿಗೆ ಅಂತಲೇ ಮಾಡಿರೋ ಸ್ಟೋರ್ ಇದು ಮೇಸೀಸು. ಇನ್ನೇನು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಹತ್ರನೇ ಇದ್ದೀವಿ, ಕೆಳಗಡೆ ಬೇಸ್ಮೆಂಟಲ್ಲಿ. ಫೆರಾರಿ ಗುರು, ಓಲಿ ವಾಕಮೋಲಿ ಗುರು, ಫೆರಾರಿ ಹತ್ರ ಹೋಗ್ಬೇಕು ಗುರು. ಇದೆ ಗುರು. ವಾವ್, ನೈಸ್ ಕಾರ್. ಯಾ, ವಾ, ಥ್ಯಾಂಕ್ ಯು. ಕೇಳೋಣ ಎಷ್ಟು ಅಂತ. How much is the price? What's the price of this car? I just want to, I'm just asking, huh? $450,000? 3,60,00,000 ಬಕ್ಕಿದೆ.
What model is this one? Super fast, very beautiful. Yeah. Thank you. Can you can you just accelerate for me? Whoa. ಬಾ ಏನಿದೆ ಗುರು ಹಿಂದೆಯಿಂದ. ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಹತ್ರ ಬಂದೆ ನೋಡಿ. ವಾವ್, ನೋಡಿ ಇದೆ ಎಂಪೈರ್ ಸ್ಟೇಟ್ ಬಿಲ್ಡಿಂಗು. ನೋಡಿ ಇಲ್ಲಿ ಬರ್ದಿದೆ ಎಂಪೈರ್ ಸ್ಟೇಟ್ 220 ಅಡ್ರೆಸ್ ಅದು. ವಾವ್, ನನಗೇನೋ ಗೊತ್ತಿಲ್ಲ, ಮೈಸೂರು ಜ್ಞಾಪಕ ಬರ್ತಾಯಿದೆ. ಈ ಹಳೇ ಕಾಲದ ಬಿಲ್ಡಿಂಗ್ ಎಲ್ಲ ನೋಡಿ. ಓಕೆ ಡಿ ಬಾಯ್ಸ್, ಎಂಪೈರ್ ಸ್ಟೇಟ್ ನೋಡಿದ್ರಲ್ವಾ? ನೆಕ್ಸ್ಟ್ ಇವಾಗ ರಾಕಫೆಲ್ಲರ್ ಸೆಂಟರ್ಗೆ ಹೋಗೋಣ. ನೋಡಿ ಏನು ಸಾಕಾಗಿದೆ.